ವರಲಕ್ಷ್ಮಿ. ವರಲಕ್ಷ್ಮಿ, ಅಲಂಕಾರ ಮಾಡ್ಕೊಂಡ್ರೆ ನೀನು ಎಷ್ಟು ಚೆನ್ನಾಗಿರ್ತೀವ ಅಂತ ನೋಡಕ್ ಬರ್ಲಿಲ್ಲ. ಎಷ್ಟ್ ನೋವು ಪಡ್ತಿದ್ಯಾ ಅನ್ಕೊಂಡ್ ಬಂದೆ. ಬೇಜಾರು ಯಾಕಿರತ್ತೆ? ಇಷ್ಟ ಇಲ್ದಿರೋ ಮದ್ವೆ ಮಾಡ್ಕೋಬೇಕು ಅಂದ್ರೆ ಎಷ್ಟು ದುಃಖ ಆಗುತ್ತೋ ನನಗ್ ಗೊತ್ತು. ಏನ್ ಹಾಗೆ ಹೇಳ್ತಿದ್ದೀರಾ ನೀವು? ನಂಗೆ ಮದ್ವೆ ಇಷ್ಟನೇ. ಆ ಮಾತು, ಅದೇ ಮಾತು ನನ್ನನ್ನ ನೋಡ್ಕೊಂಡು ಹೇಳ್ತೀಯಾ? ನಾನ್ ನಿಮ್ಮನ್ ನೋಡಕ್ ಬಂದಿಲ್ಲ, ನನ್ನ ಮದ್ವೆ ಆಗ್ತಾರಲ್ಲ ಅವ್ರನ್ನ ನೋಡಕ್ ಬಂದಿದ್ದೀನಿ. ಅದೇ ನನ್ನ ನೋಡಕ್ ಬರ್ತಿದಾರಲ್ಲ. ನೀನ್ ನನ್ನ ನೋಡದೆ ಹೋದ್ರು ಈ ಮದ್ವೆ ಅಂದ್ರೆ ನನ್ಗೆ ಇಷ್ಟ ಅಂತ ಹೇಳ್ತಿರುವಾಗ ನಿನ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು ಅನ್ಕೊಂಡಿದ್ದೀನಿ. ಇಲ್ಲಿ ನೋಡು, ನೀನ್ ಕೂಡ ನನ್ನ ಪ್ರೀತಿಸ್ತಿದ್ಯಾ ಅಂತ ಯಾವತ್ತೂ ಹೇಳದೆ ಹೋದ್ರು ನನ್ನ ಕಂಡ್ರೆ ನಿನ್ಗೆ ಎಷ್ಟಿಷ್ಟಾನೋ, ನೀನ್ ನೋಡೋ ನೋಟದಲ್ಲಿ, ನೀನ್ ತಗೊಳ್ಳೋ ಉಸಿರಲ್ಲಿ, ನೀನೇನು ಮಾತಾಡದೆ ಇರಬೇಕಾದ್ರೆ ನಿನ್ನ ನಿಶಬ್ದದಲ್ಲಿ ಆ ಪ್ರೀತಿ ನನಗೆ ಕಾಣಿಸ್ತಾ ಇತ್ತು. ನಿನ್ನ ಮನಸ್ಸು ತುಂಬ ನಾನು ತುಂಬಿದ್ರು ಅದು ಮಾತಲ್ಲಿ ಹೊರಗಡೆ ಬರದೆ ಅಡ್ಡ ಬರೋದಕ್ಕೆ ಕಾರಣ ಏನೋ ನನಗೆ ಗೊತ್ತಿಲ್ಲ. ನನ್ನನ್ನು ಪ್ರೀತಿಸ್ತಿದ್ಯಾ ಅಂತ, ನನ್ನನ್ನೇ ಮದುವೆ ಮಾಡ್ಕೋತೀಯ ಅಂತ ನೀನು ಒಂದೇ ಒಂದ್ಸರಿ ಹೇಳುವ ಲಕ್ಷ್ಮಿ. ಈ ಪ್ರಪಂಚದಲ್ಲಿ ಯಾರನ್ನ ಬೇಕಾದರೂ ಎದುರಿಸಿ ನಿನ್ನ ನನ್ನವಳು ಮಾಡ್ಕೋತೀನಿ. ಹೇಳು ವರಲಕ್ಷ್ಮಿ, ಮಾತಾಡು ನನ್ನನ್ನು ನೋಡಿ. ಒಂದೇ ಒಂದು ಮಾತು ಹೇಳು ವರಲಕ್ಷ್ಮಿ, ಹೇಳು ವರಲಕ್ಷ್ಮಿ, ಹೇಳು. ಓ ಆನಂದ್ ಅವ್ರೆ, ನೀವು ಇಲ್ಲೇ ಇದ್ದೀರಾ? ಮದ್ವೆ ಗಂಡನ್ ನೋಡೋಣ ಬನ್ನಿ. ರಾಮ ಭಕ್ತೆ ಆಗಿರೋ ನನ್ನ ತಂಗಿನ ಮದ್ವೆ ಆಗೋದಿಕ್ಕೆ ಆ ರಾಮನೇ ಬಂದಿದ್ದಾನೇನೋ ಅನ್ಸುತ್ತೆ. ವರ, ನೀನ್ ಎಷ್ಟು ಅದೃಷ್ಟವಂತೆ ಅಂತ ನಿನ್ಗೆ ಗೊತ್ತಾಗುತ್ತೆ. ರಾಜ ಅವ್ರಿಗೆ, ಜಲಂಧರ್ ಅಮ್ಮ ಅವ್ರಿಗೆ, ಮನೇಲಿರೋ ಎಲ್ಲರಿಗೂ ಹುಡುಗ ತುಂಬಾ ಇಷ್ಟ ಆಗಿದ್ದಾನೆ. ನಿನ್ ಮೇಲ್ನೋಟಕ್ಕೆ ಹೇಳ್ದೆ ಇದ್ರು ಚಿಕ್ಕದಾಗಿ ಮುಗುಳ್ ನಕ್ಕಿದ್ರೆ ಸಾಕು, ಮದ್ವೆ ಮುಹೂರ್ತಕ್ಕೆ ಏರ್ಪಾಡು ಮಾಡ್ತೀವಿ. ವರ, ಏನಾಯ್ತು, ಯಾಕೆ ಅಳ್ತಿದ್ಯಾ? ನಿನಗೆ ಈ ಮದ್ವೆ ಇಷ್ಟ ಇಲ್ವಾ? ಹೇಳು ವರಲಕ್ಷ್ಮಿ, ನನಗೆ ಮಾತ್ರ ಅಲ್ಲ, ನಿನ್ ಮದ್ವೆಗೆ ದೊಡ್ಡವರು ಅಂತ ರಾಜ ಅವರು ಇರ್ತಾರೆ. ದೇವ್ರಂತವನು ನಿನಗೆ ಗಂಡನಾಗಿ ಬರ್ತಿದ್ದಾನೆ ಅಂತ ಸಂತೋಷ ಪಟ್ಬಿಟ್ಯಾ? ಇಲ್ಲ ಅಂದ್ರೆ ಅಕ್ಕ, ಈ ಮದ್ವೆ ನಂಗೆ ಇಷ್ಟನೇ.